ಎದೆ ನೋವು ಕಾಣಿಸಿಕೊಂಡ ಹಿನ್ನೆಲೆ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಬಂದ ವ್ಯಕ್ತಿ ಸಕಾಲದಲ್ಲಿ ಚಿಕಿತ್ಸೆ ಸಿಗದೆ ಸಾವನ್ನಪ್ಪಿರುವ ಘಟನೆ ತೆರಕಣಾಂಬಿ ಆಸ್ಪತ್ರೆಯಲ್ಲಿ ನಡೆದಿದೆ. ಮಹೇಶ್ ನಾಯಕ್ ಎಂಬ ವ್ಯಕ್ತಿ ಅಸುನೀಗಿದ್ದಾರೆ. ಭಾನುವಾರ ಬೆಳಗ್ಗೆ 7 ಗಂಟೆ ಸುಮಾರಿಗೆ ಎದೆನೋವು ಕಾಣಿಸಿಕೊಂಡ ಹಿನ್ನೆಲೆ ಆಗಮಿಸಿದಾಗ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಕಾರಣ ಆತ ಸಾವನ್ನಪ್ಪಿದ್ದಾನೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ಗುಂಡ್ಲುಪೇಟೆ ಚಾಮರಾಜನಗರದ ಹೆದ್ದಾರಿಯನ್ನು ತಡೆದು ಶವವನ್ನು ರಸ್ತೆ ಮಧ್ಯದಲ್ಲಿಟ್ಟು ಪೋಷಕರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ತಾಲೂಕು ಆಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರತಿಭಟನಾಕಾರರು ಕಳೆದ 5 ತಿಂಗಳಿಂದಲೂ ಕಾಯಂ ವೈದ್ಯರಿಲ್ಲದೆ ಪಾಳಿಯಲ್ಲಿ ಬೇರೆ ವೈದ್ಯರು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನರ್ಸ್ಗಳು ಕೂಡ ಈ ಆಸ್ಪತ್ರೆಯಲ್ಲಿ ಸಮರ್ಪಕವಾಗಿಲ್ಲ. ಹಾಗೆ 108 ಆಂಬ್ಯುಲೆನ್ಸ್ ವಾಹನ ಕೂಡ ಇದ್ರೂ ಪ್ರಯೋಜನವಿಲ್ಲ. ಆಸ್ಪತ್ರೆಯಲ್ಲಿ 108 ವಾಹನವಿದ್ರೂ ಕೂಡ ಚಾಲಕನಿಲ್ಲದೆ ಹರವು ತಿಂಗಳಿಂದ ಹಾಗೆ ನಿಂತಿದೆ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ. ಇನ್ನು ಆಂಬ್ಯುಲೆನ್ಸ್ ಸೇವೆ ದೊರೆತಿದ್ದರೆ ಆತ ಬದುಕುಳಿದಿರುತ್ತಿದ್ದ ಅಂತ ಹೇಳಿ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಸಿಗದೆ ತೊಂದರೆ ಅನುಭವಿಸುವಂತಾಗಿದೆ. ಆದ್ದರಿಂದ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಘಟನೆ ಸಂಭವಿಸಿದ್ದು ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನು ಒದಗಿಸಬೇಕು ಅಂತ ಹೇಳಿ ಪ್ರತಿಭಟನಾ ನಿರತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾಂತರಾಜು, TV8 ಕನ್ನಡ, ಗುಂಡ್ಲುಪೇಟೆ. ನಾವು ನೋಡಕ್ಕಾಗಲ್ಲ, ಅವ್ರಿಲ್ಲ, ಡಾಕ್ಟರ್ ಇಲ್ಲ, ಇಲ್ಲ, ಹಾಗಾಗಿ 4-5 ವರ್ಷದಿಂದ ಇಲ್ಲಿ ಸರಿಯಾದಿತ್ತು. ಸ್ಟಾಪ್ ಅಂದ್ರೆ ಲೇಡಿಸ್ ಡಾಕ್ಟರ್ ನಮ್ಗೆ ಈ ಹೋಬಳಿ ದೊಡ್ಡ ಹೋಬಳಿ, ಈ ಗುಂಡ್ಲುಪೇಟೆ ತಾಲೂಕು ಅಂತಂದ್ರೆ ದೊಡ್ಡ ಹೋಬಳಿ, ಇಲ್ಲೇ ಲೇಡಿಸ್ ಡಾಕ್ಟರ್ ಅಂತಾರ. ಇವರು ಯಾವ ತರ ಆರೋಗ್ಯ ಮಾಡ್ತಿದ್ರು, ಯಾತಕ್ಕೋಸ್ಕರ ಮಾಡ್ತಿದ್ರು? ಇದು ನಮ್ಮ ತೆರಗ ಮೇಲೆ ಅವರು ದುರುದ್ದೇಶ ಇಟ್ಕೊಂಡು ಈ ತರ ಹಿಂದೂ ಮಾಡ್ತಿರೋ ಉದ್ದೇಶ ಯಾವ ಕಾರಣಕ್ಕೆ ನಮ್ಗೆ ಇನ್ನೂ ಗೊತ್ತಾಯ್ತಿಲ್ಲ. ಇಷ್ಟೊಂದು ನಮ್ಮ ತೆರಗ ಹೋಬಳಿ ಅಂತಾರೆ.